हलो फ्रेंड्स एल्लरिगू नमस्कार बनीवत्तोंदु होस रेसिपियन्नु नोडिकोंडु बरोण दप्प रव अंत एनु हेळ्तीवि बन्सी रव इदरल्लि नावु उप्पिट्टु मत्ते शिरवन्न मात्र तिंदिर्तीवि आदरे इल्लिदे नोडि केलवोंदु बारि उप्पिट्टु एल्लरिगू इष्ट आगोदिल्ल आ समयदल्लि नावु ई रीति माडोण एल्लरिगू खंडित इष्टवागुत्ते इल्लि नानु ओंदु एरडु बौल्नष्टु दप्प रववन्न तेगेदुकोंडिद्देने नंतर चिक्कदागि कट् माडि इट्कोंडिरुवंत ईरुळ्ळि टोमेटो ಹಾಗೆ ಕಾರವನ್ನು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ ಮೂರು ಹಸಿಮೆಣಸಿನಕಾಯಿ ಜೀರಿಗೆ ಒಂದು ತೆಂಗಿನಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಗೂ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಂಡಿದ್ದೇನೆ ನಂತರ ಒಂದು ಬಾಣಲಿಗೆ ದಪ್ಪ ರವವನ್ನು ಹಾಕಿ ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಟೊಮೆಟೊ ಹಸಿಮೆಣಸಿನಕಾಯಿ ನಂತರ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿಯ ತುರಿಯನ್ನು ಹಾಕ್ತಾ ಇದ್ದೇನೆ ಹಾಗೆ ಸ್ವಲ್ಪ ಜೀರಿಗೆ ಹಾಗೂ ಸ್ವಲ್ಪ ಅರಿಶಿಣವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ನಂತರ ಈ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಲ್ಲಿ ನೋಡಿ ಮಿಕ್ಸ್ ಮಾಡ್ತಾ ಇದ್ದೇನೆ ಈ ರೀತಿ ಮಿಕ್ಸ್ ಮಾಡಿ ನಂತರ ಈ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ನಂತರ ಇದನ್ನು ಒಂದು 5-10 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆಯಲು ಬಿಡೋಣ ಇಲ್ಲಿ ನೋಡಿ ನಾನು ಕಲಸ್ಕೊಂಡ್ಬಿಟ್ಟು ನೆನೆಯಲು ಮುಚ್ಚಿಡ್ತಾ ಇದ್ದೇನೆ ನಂತರ ಇದು ಈ ರೀತಿಯ ಹದಕ್ಕೆ ಬಂದಿದೆ ಇದನ್ನು ತೆಗೆದುಕೊಂಡು ಮತ್ತೊಮ್ಮೆ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಉಂಡೆಯನ್ನು ಮಾಡ್ಕೊಂಡ್ಬಿಟ್ಟು ತವಾದ ಮೇಲೆ ಈ ರೀತಿ ತಟ್ಟಿಕೊಳ್ಳೋಣ ಇಲ್ಲಿ ನೋಡಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಈ ರೀತಿ ತಟ್ಟುವಾಗ ಗ್ಯಾಸು ತುಂಬಾ ಸ್ಲೋ ಇರಲಿ ಸ್ನೇಹಿತರೆ ಇದು ತಟ್ಟೋದಕ್ಕಿಂತ ಮುಂಚೆ ಕೈಯನ್ನು ಯಾವಾಗಲೂ ಒದ್ದೆ ಮಾಡ್ಕೊಳ್ಳಿ ಆಗ ತುಂಬ ಚೆನ್ನಾಗಿ ಈ ರೀತಿ ನಾವು ತಟ್ಕೋಬಹುದು ಇಲ್ಲಿ ನೋಡಿ ನಾನು ಕೈಯನ್ನು ಒದ್ದೆ ಮಾಡಿ ಈ ರೀತಿ ತಟ್ತಾ ಇದ್ದೇನೆ ಹಾಗೆ ಸುತ್ತಲೂ ಸ್ವಲ್ಪ ಎಣ್ಣೆಯನ್ನು ಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಇದನ್ನು ಮುಚ್ಚಿಡೋಣ ಇದು ಒಂದು ಸೈಡು ಬೆಂದ ನಂತರ ಇದನ್ನು ತಿರುಗಿಸಿ ಸ್ವಲ್ಪ ಎಣ್ಣೆ ಬೇಕಿದ್ದಲ್ಲಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ರೀತಿ ಎಡ್ಜನ್ನು ಪ್ರೆಸ್ ಮಾಡಿ ಇನ್ನೊಮ್ಮೆ ಮುಚ್ಚಿಟ್ಟು ತೆಗೆಯೋಣ ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಇದು ತಾಲಿಪೆಟ್ಟು ನಾವು ಇದನ್ನು ತಾಲಿಪೆಟ್ಟು ಅಂತ ಹೇಳ್ತೀವಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು